ಹೇಗಿದೆ ಏನಾದ್ರೆ ಒಳಗೆ ಇರ್ತೀವಲ್ಲ ಗೊತ್ತೇ ಆಗಲ್ಲ ಏನು ಹೇಗಿದೆ ಹೊರಗಡೆ ಟೆಂಪ್ರೇಚರ್ ಅಂತ ಈಗ ತಾನೇ ಸಂತೆಗೆ ಹೋಗಿ ಬಂದೆ ತರಕಾರಿ ಎಲ್ಲ ಬೇಕಿತ್ತು ಹಬ್ಬ ಬೇರೆ ಇದೆ ನಾನು 15 ದಿನಕ್ಕೊಮ್ಮೆ ಸಂತೆಗೆ ಹೋದರೂ ಸಾಕಾಗತ್ತೆ ಯಾಕಂದರೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಟೊಮ್ಯಾಟೊ ಇಷ್ಟಿದ್ಬಿಟ್ರೆ ಬಾಕಿ ತರಕಾರಿಗಳು ಖಾಲಿಯಾದಂಗೆ ಖಾಲಿಯಾದಂಗೆ ತರಿಸ್ಕೋಬೋದು ತುಂಬ ದಿನ ಸ್ಟೋರ್ ಮಾಡೋದಕ್ಕಿಂತ ಅದು ಒಳ್ಳೆಯದು ಅಂತ ಸೊ ಸಂತೆಗೆ ಹೋಗಬೇಕಿತ್ತು ಹೋಗಿ ಬಂದೆ ಏನೆಲ್ಲ ತರಕಾರಿ ತಂದೆ ಅಂತ ನೀವು ನೋಡ್ಬೋದು ಟೊಮ್ಯಾಟೊ ತೆಗೆದಿಟ್ಟೆ ಜಸ್ಟು ಹಬ್ಬದ ಸಂತೆ ಜನ ಏನು ನಮ್ಮೂರಲ್ಲಿ ಸಿಕ್ಕಾವಡೆ ಜನ ಸಂತೆಯಲ್ಲಿದ್ದಾರೆ ಈ ಹಬ್ಬಕ್ಕೆ ತುಂಬ ಸ್ಪೆಷಲ್ಲಾಗಿ ಎಲ್ಲರೂ ಸಿಹಿ ಮಾಡೋದು ಯುಗಾದಿ ದಿನ ಹೋಳಿಗೆ ಮಾಡ್ತಾರೆ ಹಾಗಾಗಿ ಸಿಕ್ಕಾವಡೆ ಕೋಸಂಬರಿಗೆ ಬೇಕಾಗಿರೋದಂತೂ ನಾವು ಅಂಗಡಿ ಹತ್ರ ಹೋಗ್ತಾ ಇದ್ದಂಗಲೇ ಅಮ್ಮ ನುಗ್ಗೆಕಾಯಿ ತೊಗೊಳ್ಳಿ ಹೋಳಿಗೆ ಸಾರಿಗೆ ಅಂತ ಹೇಳ್ತಾರೆ ಸೌತೆಕಾಯಿ ಕ್ಯಾರೆಟ್ನ ತೋರಿಸ್ಬಿಟ್ಟು ಕೋಸಂಬರಿಗೆ ಬನ್ನಿ ಕೋಸಂಬರಿಗೆ ಸೌತೆಕಾಯಿ ತೊಗೊಳ್ಳಿ ಕ್ಯಾರೆಟ್ ತೊಗೊಳ್ಳಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ ತೊಗೊಳ್ಳಿ ಕರಿಬೇವು ತೊಗೊಳ್ಳಿ ಅಂತ ಖುಷಿಯಾಯ್ತು ಇವತ್ತು ಹೋಗಿ ವೀಳ್ಯದೆಲೆ ಬೇಕಿತ್ತು ಪೂಜೆಗೆ ನಿಂಬೆಹಣ್ಣು ನಾಳೆ ಅಮಾವಾಸ್ಯೆ ಇವತ್ತು ಗುರುವಾರ ಗುರುವಾರದ ಸಂತೆ ಇವತ್ತು ನಾನು ಹೋಗಿದ್ದು ಈ ವ್ಲಾಗ್ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ ಬಿಟ್ಟು ಬನ್ನಿ ತರಕಾರಿ ನೋಡಿದ್ರೆ ಖುಷಿಯಾಗುತ್ತೆ ಕರಿಬೇವು ಮೆಂತ್ಯ ಕೊತ್ತಂಬರಿ ಹಸಿರು ಮುಳುಗಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಆಗುತ್ತೆ ಚಟ್ನಿ ನಾನು ಜಾಸ್ತಿ ಚಟ್ನಿ ಮಾಡ್ತೀನಿ ರೊಟ್ಟಿಗೆ ಮಾಡಿದಾಗ ಒಂದು ಪಲ್ಯದ ಜೊತೆಗೆ ಒಂದು ಚಟ್ನಿ ಮಾಡಿಬಿಡ್ತೀನಿ ಹಾಗಾಗಿ ಹಸಿರು ಮುಳುಗಾಯಿ ಹಾಗೆ ಪೂಜೆಗೆ ವಿಳ್ಯದೆಲೆ ಇವಾಗೇನು ವಿಳ್ಯದೆಲೆ ಅಷ್ಟು ಚೆನ್ನಾಗೆ ಬರಲ್ಲ ಎಲ್ಲ ನೋಡಿ ಕಿತ್ತೋಗಿರೋ ಥರನೇ ಇರುತ್ತೆ ಅದೇ ಕೊಡ್ತಾರೆ 20 ರೂಪಾಯಿ ತೊಗೊಳ್ಳಿ ಚೆನ್ನಾಗಿರೋದು ಕೊಡ್ತೀನಿ ಅಂದರು ಏನು ಮಾಡಲಿ ತೊಗೊಂಡು ಅಂತ ತರಲಿಲ್ಲ ಹಾಗೆ ಒಂದು 1/4 kg ಬೀನ್ಸ್ ತಂದೆ ಬೆಂಡೆಕಾಯಿ 1/4 kg ನಾನು ಹೇಳ್ದಂಗೆ ಈ ತರಕಾರಿಗಳೆಲ್ಲ ಜಾಸ್ತಿ ತಂದು ಫ್ರಿಜ್ಜಲ್ಲಿ ತುರ್ಕೊಳ್ಳಲ್ಲ ಅವಾಗವಾಗ ಕಾಲಿಯಾದಂಗೆ ತಂದ್ರೆ ಆಯ್ತು ಅಂತ ಈಗ ಕವರ್ಗೆ ತೊಂಡೆಕಾಯಿ ಹಾಕಿದೆ ಒಂದು ಸೀಮೆ ಬದನೆಕಾಯಿ ಇದು ಕೂಡ ಮಾಮೂಲು ಹೆಚ್ಚಿ ಫ್ರೈ ಥರ ಮಾಡ್ಬೋದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಸೌತೆಕಾಯಿ ಇದು ನಮ್ಮ ಕಡೆ ಸ್ಪೆಷಲ್ ಸೌತೆಕಾಯಿ ನಿಮಗೆಲ್ಲ ಸಿಗಲ್ಲ ನಿಮಗೆಲ್ಲ ದಪ್ಪ ದಪ್ಪ ಸೌತೆಕಾಯಿ ಸಿಗುತ್ತೆ ನಾವು ಯಾರಾದರೂ ಇಲ್ಲಿಂದ ಹೋದರೆ ಬೆಂಗಳೂರಲ್ಲಿರೋ ಫ್ರೆಂಡ್ಸ್ ಆಗಲಿ ಫ್ಯಾಮಿಲೀಸ್ ಆಗಲಿ ನಮಗೆ ಹೇಳ್ತಾರೆ ಸೌತೆಕಾಯಿ ತೊಗೊಂಡು ಬನ್ನಿ ಅಲ್ಲಿಂದ ಇಲ್ಲಿ ಸಿಗಲ್ಲ ಹಾಗೆ ಹೊಟ್ಟೆ ಮೆಣಸಿನ್ಕಾಯಿ ಅಂದರೆ ದಪ್ಪ ಮೆಣಸಿನ್ಕಾಯಿ ತೊಗೊಂಡ್ಬನ್ನಿ ಆ ಥರದ ಮೆಣಸಿನ್ಕಾಯಿ ಇಲ್ಲಿ ಖಾರದ ಸಿಗಲ್ಲ ಅಂತ ಹಾಗೆ ಒಂದು 1/2 kg ಹೀರೆಕಾಯಿ ತೊಗೊಂಡೆ ಕ್ಯಾರೆಟ್ ಒಂದು 1/2 kg ತೊಗೊಂಡೆ ಆಲೂಗಡ್ಡೆ 1 kg ಏನಕ್ಕೆ ಆಲೂಗಡ್ಡೆ ಅಂದರೆ ಮಗನಿಗೆ ರಜಾ ಇವಾಗ ಮನೇಲಿದ್ದಾನೆ ಸೊ ಒಂದು ಸ್ವಲ್ಪ ಆಲೂಗಡ್ಡೆ ಇಷ್ಟ ಯಾವಾಗಾದರೂ ಒಮ್ಮೆ ಹಂಗೆ ಫ್ರೈ ಮಾಡ್ಕೊಳ್ತಾ ಇರ್ತಾನೆ ಇಲ್ಲಾಂದರೆ ಸ್ಲೈಸ್ ಮಾಡಿ ನಾನು ಪಲ್ಯ ಮಾಡ್ಕೊಳ್ತಾ ಇರ್ತೀನಿ ದೋಸೆಗೆ ಮಾಡಿದ್ರು ಬರುತ್ತೆ 1 kg ಯೂಶಲಿ 1 kg ಆಲೂಗಡ್ಡೆ ನಾವಿಬ್ಬರೇ ಇದ್ದಾಗ ಏನಂತಂದರೆ 1 ತಿಂಗಳು ಮೇಲಾಗತ್ತೆ ಅಷ್ಟೂ ಆಗಲ್ಲ ಪುಲಾವ್ಗೆ ಒಂದು 1/2 ಆಲೂಗಡ್ಡೆ ಹಾಕಿದ್ರೆ ತೆಗೆದು ಎಲ್ಲ ಆಸೆ ಇಟ್ಬಿಟ್ಟು ತಿಂತಾರೆ ಆಮೇಲೆ ಆಲೂಗಡ್ಡೆನ ಯಾರು ಅಷ್ಟು ಇಷ್ಟಪಡಲ್ಲ ನನಗೆ ಅಷ್ಟೇ ಇಷ್ಟ ಹಾಗೆ ಇದು ಸಂತೆಲಿ ಕಟ್ಕೊಟ್ಟಿದ್ದ ಪ್ಯಾಕೆಟು ಇದು ಆರ್ಗ್ಯಾನಿಕ್ ಪ್ಯಾಕೆಟ್ ಅಲ್ಲ ಸೊ ಇದು ಆರ್ಗ್ಯಾನಿಕ್ ಪ್ಯಾಕೆಟು ನಾನಿವಾಗ ತೆಗಿಬೇಕು ಇದನ್ನು ತೆಗೆದು ಇದು ಬೆಳ್ಳುಳ್ಳಿ ಹಾಕಿಡೋಕ್ಕೆ ಒಂದು ಡಬ್ಬ ಇದೆ ಆ ಡಬ್ಬಕ್ಕೆ ಬೆಳ್ಳುಳ್ಳಿ ಹಾಕಿಡ್ಬೇಕು ಇದು ಜವಾರಿ ಬೆಳ್ಳುಳ್ಳಿ ನೀವು ನೋಡಿ ಎಷ್ಟು ಪುಟ್ ಪುಟ್ಟದಾಗಿದೆ ಅಲ್ವಾ ಇದನ್ನೇನು ನೋಡಿ ಇಷ್ಟೇ ಇದೆ ಈಗ ಬೇಗ ಬೇಗ ತರಕಾರಿನೆಲ್ಲ ಪ್ಲಾಸ್ಟಿಕ್ ಬ್ಯಾಗ್ಗಳಿಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ನಿಮಗೆಲ್ಲ ಲಾಸ್ಟ್ ಟೈಮೇ ಹೇಳಿದ್ದೆ ನಾನು ಪ್ಲಾಸ್ಟಿಕ್ ಬ್ಯಾಗು ಆರ್ಗ್ಯಾನಿಕ್ ಪ್ಲಾಸ್ಟಿಕ್ ಬ್ಯಾಗ್ ರೀಯೂಸಬಲ್ ಹಾಗೆ ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಬ್ಯಾಗ್ಸ್ನ ನಾನು ಆನ್ಲೈನಲ್ಲಿ ತರಿಸಿದ್ದೆ ಸೊ ಅದೇ ಬ್ಯಾಗ್ನ ಬೇಗ ಬಿಸಾಕಲ್ಲ 2 ಸಲಿನಾದರೂ ಅಟ್ಲೀಸ್ಟ್ ಯೂಸ್ ಮಾಡ್ತೀನಿ ಈಗ ತರಕಾರಿ ತೆಗೆದ್ಮೇಲೆ ಅದನ್ನು ವಾಶ್ ಮಾಡಿ ಹಾಗೆ ಗಾಳಿಯಲ್ಲಿ ಒಣಗಿಸ್ಬಿಟ್ಟು ಮತ್ತೆ ಯೂಸ್ ಮಾಡ್ತೀನಿ ಆದಷ್ಟು ಬಿಸಿ ಪದಾರ್ಥಗಳನ್ನು ಹಾಕೋಕ್ಕೆ ಪ್ಲಾಸ್ಟಿಕ್ ಬ್ಯಾಗ್ಸ್ನ ಬಳಸ್ಬೇಡಿ ನೋಡಿ ಬಾಳೆಕಾಯಿ ಬೆಂಡೆಕಾಯಿ ಸೌತೆಕಾಯಿ ಮುಳುಗಾಯಿ ಬದನೆಕಾಯಿ ಮೆಂತ್ಯ ಸೊಪ್ಪು ಕೊತ್ತಂಬರಿ ಸೀಮೆ ಬದನೆಕಾಯಿ ತೊಂಡೆಕಾಯಿ ಆಲೂಗಡ್ಡೆ ಕ್ಯಾರೆಟು ಬೀನ್ಸು ಎಷ್ಟೆಲ್ಲ ತರಕಾರಿ ತೊಗೊಂಡು ಬಂದೆ ನಂಗೆ ಸಂತೆ ಮಾಡೋದಂದರೆ ಭಾಳ ಖುಷಿ ಸ್ವಲ್ಪ ಜನ ಅಂತಾರೆ ಅಯ್ಯೋ ಹೇಳಿದ್ರೆ ಯಾರಾದರೂ ತಂದು ಕೊಡ್ತಾರೆ ಅಂತ ನಿಜ ಹೇಳಿದ್ರೆ ನಮ್ಮ ಹುಡುಗರೇ ಬೇಕಾದಷ್ಟು ಜನ ತಂದು ಕೊಡ್ತಾರೆ ಪಾಪ ಬಟ್ ನಾನು ಹೋಗಿ ತೊಗೊಂಡು ಬರೋ ಖುಷಿನೇ ಬೇರೆ ಈ ಬಿಸಿಲಲ್ಲೂ ಮನೇಲಿ ಬೈತಾ ಇರ್ತಾರೆ ಈ ಬಿಸಿಲಲ್ಲಿ ಹೋಗೋ ಅವಶ್ಯಕತೆ ಏನಿದೆ ಏನು ಬೇಕು ಒಂದು ಚೀಟಿ ಬರೆದು ಕೊಟ್ಬಿಡು ತಂದು ಕೊಡ್ತಾರೆ ಅಂತ ಬಟ್ ನಂಗೆ ಇಷ್ಟ 2 ಸೌತೆಕಾಯಿನ ಸಪ್ರೇಟ್ ಇಟ್ಟೆ ಯಾಕಂದರೆ ಮಧ್ಯಾಹ್ನ ಲಂಚ್ಗೆ ಈಗ ಏನು ಗೊತ್ತಾ ವಾಯ್ಸ್ ಓವರ್ ಈಗ ಬೆಳಗ್ಗೆ ಮಾಡ್ತಾ ಇದ್ದೀನಿ ಶನಿವಾರ ಸಾರಿ ಶುಕ್ರವಾರ ಬೆಳಗ್ಗೆ ಮಾಡ್ತಾ ಇದ್ದೀನಿ ಸೌತೆಕಾಯಿನ ಇಟ್ಟನಲ್ವಾ ಆ ಬಿಸಿಲಿಗೆ ಹೇಗನ್ನಿಸ್ತು ಮಧ್ಯಾಹ್ನ ಊಟನೇ ಬೇಕನ್ಸಲ್ಲ 2 ಸೌತೆಕಾಯಿನ ಹೆಚ್ಕೊಂಡು ತಿಂದು ಒಂದು ಲೋಟ ಮಜ್ಜಿಗೆ ಕುಡಿದು ಒಂದು 1/2 ಗಂಟೆ ರೆಸ್ಟ್ ಮಾಡಿ ಎದ್ದು ಆಮೇಲೆ 6 ವರ್ಷದಲ್ಲಿ ಊಟ ಮಾಡಿದೆ ಆ ಥರ ಅನಿಸ್ಬಿಡುತ್ತೆ ಬಿಸಿಲಲ್ಲಿ ಊಟನೇ ಸೇರಲ್ಲ ಯಾರಿಗೂ ಜಾಸ್ತಿ ಆದಷ್ಟು ಬಾಡಿನ ಡಿಹೈಡ್ರೇಟ್ ಆಗೋಕ್ಕೆ ಬಿಡಬೇಡಿ ಆಯಿತಾ ಸೊ ಸಿಕ್ಕಾಪಟ್ಟೆ ನೀರನ್ನ ಲಿಕ್ವಿಡ್ ಫಾರ್ಮಲ್ಲಿ ಮಜ್ಜಿಗೆ ಆಯಿತು ಪಾನಕ ಆಯಿತು ಒಟ್ಟು ನೀರನ್ನ ಜಾಸ್ತಿ ಕುಡಿತಾರಿ ಯಾಕಂದರೆ ತುಂಬ ಬೆವರ್ತೀವಲ್ವಾ ಆ ಬೆವ್ತಾಗ ತುಂಬ ನಮ್ಮ ಬಾಡಿ ಡಿಹೈಡ್ರೇಟ್ ಆಗ್ತಾ ಹೋಗುತ್ತೆ ಅದಕ್ಕೆ ಅವಕಾಶ ಕೊಡಬೇಡಿ ಬೇಸಿಗೆಯಲ್ಲಿ ತುಂಬ ಎಲ್ಲ ರೀತಿಯ ಒಂದು ಇನ್ಫೆಕ್ಷನ್ಸು ಅಲರ್ಜೀಸ್ ಆಗೋದು ಜಾಸ್ತಿ ಯಾಕಂದರೆ
ಅಷ್ಟು ಬಾಡಿ ಒಣಗಿ ಹೋಗುತ್ತೆ. ಹಾಗೆ ಎರಡು ಎರಡು ಸಲ ಸ್ನಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಮಗಂತೂ ಈಗ ಅಭ್ಯಾಸ ಆಗೋಗಿದೆ, ಪ್ರತಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದ್ಸಲ ಹೋಗಿ ತಣ್ಣೀರು ಹಾಕೊಂಡ್ಬಿಟ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ಅಂತ. ಸೊ ಇದು ಒಳ್ಳೇದು, ಮಕ್ಕಳಿಗೂ ಕೂಡ ಅದನ್ನು ಹೇಳ್ಕೊಡಿ. ಸ್ಕೂಲಿಂದ ಬಂದರೆ ಅಥವಾ ಆಫೀಸಿಂದ ಬಂದರೆ ಸ್ನಾನ ಮಾಡ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು. ತುಂಬ ಲಾಂಗ್ ವೀಡಿಯೋ ಆಯ್ತು ಇವತ್ತು. ಏನಕ್ಕೆ ಅಂದರೆ ಹಿಂದಿನ ದಿನ ಹಬ್ಬದ ಹಿಂದಿನ ದಿನ ಹೇಗಿರುತ್ತೆ ಪ್ರಿಪ್ರೇಷನ್ಗಳು ಅಂತ ನಿಮಗೆ ಒಂಚೂರು ತೋರಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ. ಈಗ ಅಮಾವಾಸ್ಯೆ ಪೂಜೆ ಮನೇಲಿ ಮುಗಿಸಿ ನಮ್ಮ ವಾಟರ್ ಪ್ಲಾಂಟ್ ಹತ್ರ ಹೋಗಿ ಎಲ್ಲ ಗಾಡಿಗಳಿಗೂ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಈಗ ಟೈಮು 9:30, 11 ಗಂಟೆಗೆಲ್ಲ ನಿಮಗೆ ವೀಡಿಯೋ ಹಾಕಬೇಕು. ಆ ಪ್ರಯತ್ನ ಇದೆ, ನೋಡೋಣ 11 ಗಂಟೆಗೆ ಆಗತ್ತಾ ಅಥವಾ ಹೆಚ್ಚು ಕಡಿಮೆ. ಬಟ್ ವೀಡಿಯೋ ಅಂತೂ ಇವತ್ತು ನಿಮ್ಗೆ ಅಪ್ಲೋಡ್ ಮಾಡೇ ಮಾಡ್ತೀನಿ. ಯಾಕಂದರೆ ಅಮಾವಾಸ್ಯೆ 11:30ಗೆ ಮುಗ್ದೋಗುತ್ತೆ. ಇವತ್ತು ಎಣ್ಣೆ ಸ್ನಾನ ಮಾಡೋರು, ಪಾಡ್ಯದ ಆಚರಣೆ ಮಾಡೋರು ಶಾವಿಗೆ ಮಾಡಿಕೊಂಡು ಮಧ್ಯಾಹ್ನ ದೇವ್ರಿಗೆ ನೈವೇದ್ಯ ಮಾಡಿ ಬೇವು ಬೆಲ್ಲನ ಊಟ ಮಾಡಬೇಕು. ಇವತ್ತು ನಾಳೆ ಬೆಳಗ್ಗೆ ಅಂದರೆ ಇವತ್ತು ಅಮಾವಾಸ್ಯೆ ಮುಗ್ದಿರ್ತಲ್ವ, ನಾಳೆ ಯುಗಾದಿ ಹೊಸ ವರ್ಷ. ಸೊ ನಾಳೆ ನೀವು ಹೋಳಿಗೆ ಸಿಹಿ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಸಿಹಿ ಊಟ ಮಾಡಿ ಮನೆ ಮಂದಿ ಎಲ್ಲ. ಹಾಗೆ ಇದು ಬೆಳಗಿನ ವಿಡಿಯೋ. ಬೆಳಗ್ಗೆ ಎದ್ದ ತಕ್ಷಣ ಬೇಗ 7 ಗಂಟೆ ಅಷ್ಟು ಸ್ನಾನ ಮುಗಿಸಿ ದೇವರೆಲ್ಲ ತೊಳೆದಿಟ್ಬಿಟ್ಟೆ. ಯಾಕಂದರೆ 11 ಗಂಟೆಗೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಅಮಾವಾಸ್ಯೆ ಶುರು ಆದಮೇಲೆ ದೇವ್ರನ್ನೆಲ್ಲ ಎತ್ತೋ ಆಗಿಲ್ಲ, ಹಾಗಾಗಿ ದೇವ್ರನ್ನೆಲ್ಲ ತೆಗೆದು ಎಲ್ಲದನ್ನು ನೀವು ಯಾವಾಗಲೂ ಕೇಳ್ತಾ ಇರ್ತೀರಲ್ವಾ, ಹಿತ್ತಾಳೆ ಪಾತ್ರೆಗಳಿಗೆ ನಾನು ಪೀತಾಂಬರಿ ಯೂಸ್ ಮಾಡ್ತೀನಿ. ಜಾಸ್ತಿ ತಿಕ್ಕೋ ಕಷ್ಟನೇ ಇಲ್ಲ. ನೀವು ನೋಡಿ, ನಾನು ತುಂಬ ಕಷ್ಟಪಡಲ್ಲ, ಸ್ವಲ್ಪ ಒಂದ್ಸರಿ ಎರಡು ಸರಿ ಸ್ಕ್ರಬ್ ಮಾಡಿದರೆ ಸಾಕು, ಪಳಪಳ ಅನ್ನೋ ಆಗುತ್ತೆ. ಹಿತ್ತಾಳೆ ಪಾತ್ರೆಗಳಿಗೆ ಆದಷ್ಟು ಪೀತಾಂಬರಿನೇ ಬಳಸಿ. ಬೆಳ್ಳಿದ ಸಾಮಾನುಗಳಿಗಾದ್ರೆ ಯಾವುದೇ ಕೆಮಿಕಲ್ ಅದು ಇದು ಅನ್ನೋದಕ್ಕಿಂತ ಸಬೀನ ಬಳಸಿಬಿಟ್ರು ಬೆಳ್ಳಿ ಪಾತ್ರೆಗಳು ಪಳಪಳ ಅಂತ ಆಗೋಗುತ್ತೆ. ಸುಮಾರು ಜನರ ರಿಕ್ವೆಸ್ಟ್ ಇತ್ತು, ನೀವು ದೇವ್ರನ್ನೆಲ್ಲ ತಿಕ್ಕೋದು ಅಥವಾ ದೇವ್ರನ್ನ ನೀವು ಹೇಗೆ ಇಷ್ಟು ಪಳಪಳ ಅಂತ ಮೇಂಟೈನ್ ಮಾಡ್ತೀರಾ ತೋರಿಸಿ ಅಂತ. ಸೊ ಅದರ ಪ್ರಯತ್ನ. ಬೆಳ್ಳಿ ಸಾಮಾನನ್ನೆಲ್ಲ ಆಗಿತ್ತು ತೊಳೆದು. ಸೊ ಹಿತ್ತಾಳೆ ತೊಳೆಯುವಾಗ ನೆನಪಾಯ್ತು, ಹೌದಲ್ಲ ಇದು ಚೂರು ವೀಡಿಯೋ ಮಾಡಿಬಿಡೋಣ ಅಂತ ಹೇಳಿ ಕ್ಯಾಮ್ರಾ ಆನ್ ಇಟ್ಟು ನಾನು ನನ್ನ ಪಾಡಿ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸ್ಕಿನ್ ಅಲರ್ಜಿ ಆಗುತ್ತೆ, ನೀವು ನಂಬಲ್ಲ. ಪಾತ್ರೆ ತೊಳೆಯೋಕ್ಕೆ ನಾನು ಲಿಕ್ವಿಡ್ ಸೋಪ್ನ ಬಳಸ್ತೀನಿ, ಅಂದರೆ ಡಿಟರ್ಜೆಂಟ್, ಸಾರಿ, ಪಾತ್ರೆ ತೊಳಿಕೆ ವಿಮ್ ಲಿಕ್ವಿಡ್ ಅಥವಾ ಪ್ರಿಲ್ ಇದನ್ನು ಬಳಸ್ತೀನಿ. ಅದು ಬಿಟ್ಟು ನಾನು ಸೋಪನ್ನು ಬಳಸಿದ್ರು ಕೂಡ ನನಗೆ ತಂಬು ಕ್ರ್ಯಾಕ್ ಬಂದು ಈವನ್ ಬ್ಲೀಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಸಬೀನಾ ಪೀತಾಂಬರಿ ಕೂಡ ಬೇಗ ರಿಯಾಕ್ಷನ್ ಆಗಿಬಿಡುತ್ತೆ ನನ್ನ ಕೈ ಮೇಲೆ. ಇದು ಪೀತಾಂಬರಿ ಒಂದು ದೊಡ್ಡ ಬಾಕ್ಸಲ್ಲಿ ನಾನು ಹಾಕಿಟ್ಟಿರ್ತೀನಿ, ಯಾಕಂದರೆ ದೇವ್ರು ತಿಕ್ಕೋದು ಒಂಥರ ಹಾಬಿ ಅಂತಲೇ ಹೇಳ್ಬೋದು ನನಗೆ, ಅಷ್ಟು ಇಷ್ಟ. ಪದೇ ಪದೇ ಕ್ಲೀನ್ ಮಾಡ್ತಾ ಇರ್ತೀನಿ, ನನಗೆ ಯಾವಾಗ ಯಾವಾಗ ಅನಿಸುತ್ತೋ ಅವಾಗೆಲ್ಲ ತೆಗೆದು. ಅಂದರೆ ಬುಧವಾರ, ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ ಬಿಟ್ಟು ನೀವು ಯಾವಾಗಾದ್ರೂ ತಿಕ್ಬೋದು. ಕ್ಯಾಲೆಂಡರ್ಗಳಲ್ಲಿ ಟೈಮಿಂಗ್ಸ್ ಸಾಮಾನ್ಯ ಎಲ್ಲ ಕ್ಯಾಲೆಂಡರ್ ಕೊಟ್ಟಿರ್ತಾರಲ್ವಾ ಅಮಾವಾಸ್ಯೆ ಟೈಮಿಂಗ್ಸ್, ಯಾವಾಗ ಯಾವಾಗ ಅಮಾವಾಸ್ಯೆ ಇರುತ್ತೆ ಅಂತ, ಅದನ್ನು ನೋಡಿಕೊಂಡು ನೀವು ಪೂಜೆನ ಮಾಡ್ಬೋದು. ಹಾಗೆ ಬೆಳಗಿನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಮಾವಾಸ್ಯೆಗೆ. ಸೊ ಹಾಗಾಗಿ ಈಗ 11:30ಗೆ ಅಮಾವಾಸ್ಯೆ ಶುರು ಆಗಿದೆ, ನಾನು ಇವತ್ತು ಮಾಡಲ್ಲ, ನೆಕ್ಸ್ಟ್ ಡೇ ಅಂದರೆ ಇವತ್ತು ಶುಕ್ರವಾರದ ಬೆಳಗ್ಗೆ ಅಮಾವಾಸ್ಯೆ ಪೂಜೆನ ಮಾಡ್ತಾ ಇರೋದು. ನಮ್ಮ ವಾಟರ್ ಪ್ಲಾಂಟಲ್ಲಿ ಎಲ್ಲ ಗಾಡಿ ಕ್ಲೀನ್ ಆಗಿರುತ್ತಲ್ವ, ಆ ಗಾಡಿಗಳಿಗೆಲ್ಲ ಪೂಜೆ ಮಾಡಿ ಹಾರಗಳು, ನಿಂಬೆಣ್ಣು ತುಳಸಿ, ನೈವೇದ್ಯ ಎಲ್ಲ ಮಾಡಿ ಗಾಡಿಗಳು ಹೊರಟ ಮೇಲೆ ನಮ್ಮದು ದಿನಚರಿ ಶುರು ಆಗುತ್ತೆ ಅಮಾವಾಸ್ಯೆ ದಿನ. ಈ ಥರ ಇರುತ್ತೆ. ಸೊ ಈಗ ಅಲ್ಲಿ ಪೂಜೆ ಮುಗಿಸ್ಕೊಂಬಂದೆ, ಬಟ್ ಅಲ್ಲಿ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ, ಗಾಡಿಗಳು ಹೋಗಬೇಕು ಆದಷ್ಟು ಬೇಗ, ಜನಗಳಿಗೆ ನೀರು ಬೇಕಲ್ವಾ, ಅಮಾವಾಸ್ಯೆ ದಿವಸ ಲೇಟ್ ಆಗಬಾರ್ದು. ಸೊ ನೋಡಿ, ಪೀತಾಂಬರಿಗೆ ಆಯ್ತು, ನಾನು ತುಂಬ ಏನು ಸ್ಕ್ರಬ್ ಮಾಡ್ತಲ್ಲ, ಲೈಟಾಗಿ ಒಂದ್ಸಲ ಎರಡು ಸಲ ಹಿಂಗಂದರೆ ಸಾಕು, ಪೀತಾಂಬರಿಗೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ನಾನು ಯೂಸ್ ಮಾಡಿರೋ ಸ್ಕ್ರಬ್ ಬಗ್ಗೆ ಹೇಳ್ತೀನಿ. ನೀವು ಈ ದೇವ್ರಿಗೆ ಬಳಸೋ ಯಾವುದೇ ಒಂದು ಟೂತ್ ಬ್ರಷ್ ಆಗಲಿ ಸ್ಕ್ರಬ್ ಆಗಲಿ, ಹೊಸದನ್ನು ಇಟ್ಕೊಳ್ಳಿ. ದೇವರಿಗೆ ಅಂತ ಇಟ್ಟ ಮೇಲೆ ಅದನ್ನು ಸಪ್ರೇಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಿ, ಮತ್ತೆ ದೇವರನ್ನು ತೊಳೆಯುವಾಗ ಅದನ್ನು ತಗೊಳ್ಳಿ. ಅಪ್ಪಿ ತಪ್ಪಿ ನೀವು ಎಂಜಲಾಗಿರೋದು ಅಥವಾ ಬಳಸಿರೋದನ್ನು ಬಳಸೋಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಸಿಂಕನ್ನು ಬಳಸೋಕೆ ಮುಂಚೆ ಸಿಂಕನ್ನು ಕ್ಲೀನಾಗಿ ಸೋಪ್ ಹಾಕಿ ಎಲ್ಲ ತೊಳೆದು ಆಮೇಲೆ ನೀವು ದೇವ್ರ ಸಾಮಾನ ಅದರಲ್ಲಿ ಇಟ್ಟು ತೊಳ್ಕೋಬಹುದು. ಎಂತ ಒಂದೇನಂದ್ರೆ, ನಮಗೂ ಮಡಿ ಅಂತ ನಮಗೂ ಇರುತ್ತಲ್ವ, ಅಂದರೆ ಮನುಷ್ಯರಿಗೆ ನಾವು ಮಾಡ್ಕೊಂಡಾಗ ದೇವ್ರಿಗೆ ನಾವು ಆಚರಣೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಮಾಡಬೇಕು ಅಂತ ಹೇಳ್ತೀನಿ. ನೋಡಿ ಎಷ್ಟು ಪಳಪಳ ಆಗಿದೆ. ಕೇಳ್ತಾ ಇರ್ತೀರಲ್ವ, ದೇವ್ರ ಮನೆ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ದೇವ್ರು ಯಾವಾಗಲೂ ಪಳಪಳ ಅಂತ ಇರುತ್ತೆ, ಏನು ಮಾಡ್ತೀರಾ ಅಂದ್ರೆ ಇಷ್ಟೇ. ಇದಕ್ಕೇನಿಲ್ಲ, ಇದನ್ನೆಲ್ಲ ನೀರಲ್ಲಿ ತಿಕ್ಕಿ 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 ಅಂದರೆ ಉಜ್ಜಿಬಿಟ್ಟು ನೀರಲ್ಲೇ ಹಾಕಿರ್ತೀನಿ. ಎಲ್ಲ ಮುಗಿದ ಮೇಲೆ ಆ ನೀರಲ್ಲಿ ತೆಗೆದು ತೊಳೆದು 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 ಇಟ್ಟ ತಕ್ಷಣ ಇಮ್ಮಿಡಿಯೇಟ್ಲಿ ಒರೆಸ್ಬೇಕು. ನಿಮಗೂ ಹೇಳೋದಷ್ಟೇ, ಇಮ್ಮಿಡಿಯೇಟ್ಲಿ ಒರೆಸ್ಬಿಟ್ರೆ ನಿಮಗೆ ನೀರಿನ ಕಲೆಗಳು ಉಳಿಯಲ್ಲ. ಇಲ್ಲಾಂದರೆ ಒಂದು ಕಡೆ ಡಾರ್ಕ್ ಸ್ಪಾಟ್ಸ್, ಒಂದು ಕಡೆ ಲೈಟ್ ಸ್ಪಾಟ್ಸ್, ಈ ಥರ ಕಲೆ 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 ಆಗಿಬಿಡುತ್ತೆ. ನೀವು ಎಷ್ಟು ತಿಕ್ಕಿ ಇಟ್ಟರೂ ನಿಮ್ಗೆ ಆಮೇಲೆ ನೋಡಿದ್ರೆ ಸಮಾಧಾನ ಆಗಲ್ಲ, ಇಷ್ಟೆಲ್ಲ ಕಷ್ಟಪಟ್ಟೆ ಏನು ಉಪಯೋಗನೇ ಆಗಲಿಲ್ವಲ್ಲ ಅಂತ ನಿಮ್ಗೆ ಆ ಭಾವನೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹೇಳೋದು, ಒರೆಸಿಟ್ಬಿಡಿ ಆದಷ್ಟು ಅದನ್ನು ಒರೆಸಿಟ್ಬಿಟ್ರೆ ದೇವರು ತುಂಬ ಚೆನ್ನಾಗಿ 15 ದಿನ
ನೀವು ಇದೇ ಒಂದು ಶೈನ್ ನ ಇಟ್ಕೋಬಹುದು, ತಿಕ್ಲಿ ಅಂದ್ರೆ ನಡೆಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪೀತಾಂಬರಿ ಹಾಕ್ತಾಳಿದ್ರೆ. ಅದೇ ಕೆಮಿಕಲ್ ಗಿಮಿಕಲ್ ಯೂಸ್ ಮಾಡಿದ್ರೆ 2 ದಿನಕ್ಕೆ ಕಪ್ಪಾಗಿ ಹೋಗಿರುತ್ತೆ ದೇವರು. ಸೊ ನನಗಂತೂ ಇದೆ ಪೀತಾಂಬರಿ ಸಬ್ಬಿನ 2 ಇದ್ರೆ ಸಾಕು, ದೇವ್ರ ಮನೆ ಫುಲ್ ಶೈನ್. ಓಕೆ, ಚಪಾತಿ ಇಟ್ಟು ಇವಾಗ ಸಂಜೆ ಟೈಮಿನ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ದೇವ್ರ ತಿಕ್ಕಿದಾಯ್ತು, ಮಧ್ಯಾಹ್ನ ಸಂತೆದಾಯ್ತು, ಇವಾಗ ಸಂಜೆದು ಚಪಾತಿ ಇಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿ ಇಟ್ಟಿಗೆ ಸ್ವಲ್ಪ ಉಗುರು ಬೆಚ್ಚಿನ ನೀರು ಹಾಕ್ತಾ ಇದ್ದೀನಿ, 1 2 ಸ್ಪೂನ್ ಅಷ್ಟು ಎಣ್ಣೆ, ರುಚಿಗೆ ಉಪ್ಪು, ಗೋಧಿ ಹಿಟ್ಟು. ಅದಕ್ಕೆ ಈಗ ಒಂಚೂರು ಉಗುರು ಬೆಚ್ಚ ನೀರು ಅಂದರೆ ಬೆರಳಿಟ್ಟರೆ ಸುಡಬಾರ್ದು, ಅಷ್ಟು ಬೆಚ್ಚಗಿನ ನೀರನ್ನ ಹಾಕಿದ್ರೆ ಸಾಫ್ಟ್ ಆಗಿ ಚಪಾತಿ ಅಂತೂ ಹೂ ಬಂದಂಗೆ ಬರುತ್ತೆ. ನಿಮ್ಗೆ ಇದೊಂದು ಟಿಪ್ ನೆನಪಿರಲಿ, ಬೆಚ್ಚಗಿರೋ ನೀರು ಹಾಕಿ ಕಲಸಿ, ಆ ತುಂಬ ಬಿಸಿ ಇರೋದು ಹಾಕಿದರೆ ಅದು ಬೆಂದೋಗುತ್ತೆ ಹಿಟ್ಟು, ಆ ಥರ ಚೆನ್ನಾಗಿರಲ್ಲ. ಸೊ ಬೆಚ್ಚಗಿರ್ಬೇಕಷ್ಟೇ ನೀರು, ಬೆಚ್ಚಗಿರೋ ನೀರು ಹಾಕಿ ಕಲಸಿಟ್ಟು ಚಪಾತಿ ಮಾಡಿ ನೋಡಿ ಎಷ್ಟು ಸಾಫ್ಟ್ ಆಗಿ ಬರುತ್ತೆ ಚಪಾತಿ ಅಂತ. ಸೊ ನಾನಿಲ್ಲಿ ಫುಡ್ ಪ್ರೊಸೆಸರ್ ಅಂದರೆ ಇದು ನನಗೆ ಪ್ರೀತಿ, ನನ್ನ ಮಿಕ್ಸರ್ ಜೊತೆಗೆ ಬಂದಿದ್ದು ಫ್ರೀ. ಸುಮಾರು ಜನ ಲಿಂಕ್ ಕೊಡಿ ಅಂತ ಕೇಳ್ತಾರೆ, ಇವಾಗ ಇದು ಮಿಕ್ಸರ್ ಜೊತೆಗೆ ಬರ್ತಾ ಇಲ್ಲ, ಸಪ್ರೇಟು ಬರ್ತಾ ಇಲ್ಲ, ಅಲ್ಲ ಮಿಕ್ಸರ್ ಜೊತೆಗೆ ಬರ್ತಾ ಇಲ್ಲ, ಸಪ್ರೇಟ್ ಸಿಗ್ತಾ ಇಲ್ಲ. ನೀವೆಲ್ಲ ಆಲ್ರೆಡಿ ತೊಗೊಂಡಿರೋದ್ರೆ ಇದು ಸಿಕ್ಕಲ್ಲ, ಜೊತೆಗೇನೆ ತಗೋಬೇಕು. 6,000 ಸಮಥಿಂಗ್ ಇದೆ ಮಿಕ್ಸರ್ ಗ್ರೈಂಡರ್. ನಾನಂತೂ ಈ ಜಾರ್ ತಗೊಂಡಾಗಿಂದನು ಕೈಯಲ್ಲಿ ಹಿಟ್ಟು ಕಲಸಿದ್ದೇ ಇಲ್ಲ. ಹೂರ್ಣ ರುಬ್ಕೋತೀನಿ, ಹಾಗೆ ತಾಲಿಪಟ್ಟಿಗೆ ರುಬ್ತೀನಿ, ರೊಟ್ಟಿಗೆ ಇದರಲ್ಲೇ ರುಬ್ಕೋತೀನಿ. ಸೊ ಎಲ್ಲದು ಇದ್ರಲ್ಲಿ ಆಗ್ಬಿಡುತ್ತೆ. ಸೊ ನಾನು ಕಷ್ಟಪಡೋದು ಕಡಿಮೆ ಆಗುತ್ತೆ. ನಮ್ಮನೇಲಿ ಎಲ್ಲ ಆಗ್ತಾ ಇರ್ತಾರೆ, ಎಷ್ಟು ಈಸಿ ಆಗ್ಬಿಡ್ತಲ್ಲ ನಿನ್ನ ಲೈಫ್ ಇದು ತಗೊಂಡಾಗಿಂದ ಅಂತ. ಹೌದು, ಅದರಲ್ಲಿ ಚಾಪಿಂಗ್ ಕೂಡ ಮಾಡ್ಬೋದು, ಬಟ್ ನಾನು ಚಾಪಿಂಗ್ ಮಾಡೇ ಇಲ್ಲ, ಚಾಪಿಂಗ್ ನನಗೆ ನಾನು ಮಾಡೋದೇ ಇಷ್ಟ. ಹಿಟ್ಟು ಕಲ್ಸೋಕ್ಕೆ ಒಂದು ಕಷ್ಟ ಅನ್ನೋದಕ್ಕಿಂತ 20 ಸರಿ ಕೈ ತೊಳ್ಕೋಬೇಕು, ಹಂಗಾಗಿ ಕಲಸಿಲ್ಲ. ಈ ಒಂದು ಆರ್ಗ್ಯಾನಿಕ್ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹೆಸರುಕಾಳು ಮೊಳಕೆ ಕಟ್ಟಿದ್ದೀರ, ನೆನ್ನೆ ಕಟ್ಟಿದೆ, ಹಿಂದಿನ ದಿನದ್ದು ಇಟ್ಟಿದ್ದೆ, ಅರ್ಧ ಸಾಂಬಾರ್ ಮಾಡಿದ್ದೆ, ಇನ್ನು ಅರ್ಧನ ಪಲ್ಯ ಮಾಡೋಕ್ಕಂತ ಎತ್ತಿಟ್ಟಿದ್ದೆ. ಈ ಮೊಳಕೆ ಹೆಸರುಕಾಳನ್ನ ಇವಾಗ ಪಲ್ಯ ಮಾಡ್ತೀನಿ, ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಬ್ಬದ ಹಿಂದಿನ ಪ್ರಿಪ್ರೇಷನಲ್ಲಿ ಇದೆಲ್ಲ ಏನು ಅಂದರೆ, ಹೌದು ಡಯಟ್ ಮಾಡೋದ್ರಿಂದ ನನ್ನ ಟೈಮ್ ಸರಿಯಾಗಿ ಊಟ ಬೇಕು, ಅದು ಅಷ್ಟಿನ್ನು ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಕಾಲ್ ಬಂತು, 4 ಜನಕ್ಕೆ ಟೀ ಅಂತ. ನಮ್ಮನೇಲಿ ಟೀ ಪಾತ್ರ ಕೆಳಗೆ ಇಳಿಯೋದೇ ಇಲ್ಲ ಅಂತ ಅಂದ್ರೂ ತಪ್ಪಿಲ್ಲ, ಅಷ್ಟು ಜನ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಬಿಸ್ನೆಸ್ ಫ್ಯಾಮಿಲಿ ಆಗಿರೋದ್ರಿಂದ ತುಂಬ ಜನ ಟೀ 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 ಟೀ. ಸೊ ಟೀ ಮಾಡ್ತಾನೆ ಇರಬೇಕು. ಸೊ ಆ ಪಲ್ಯ ಮಾಡೋ ಮಧ್ಯದಲ್ಲಿ ಈಗ ಟೀ ಕೂಡ ಮಾಡ್ತಾ ಇದ್ದೀನಿ. ನಾನು ಸುಮಾರು ಒಂದೆರಡು ಕಮೆಂಟ್ ಬಂದಿತ್ತು ಟೀ ಪೌಡರ್ ಬಗ್ಗೆ ಹೇಳಿ ಅಂತ, ನಾನು ಅದ್ರ ಬಗ್ಗೆ ಏನು ರಿವ್ಯೂ ಕೊಡಲ್ಲ, ಯಾಕಂದರೆ ಟಾಟಾ ಗೋಲ್ಡ್ ಬಳಸ್ತೀನಿ, ಇದು ಒಳ್ಳೇದು ಅದು ಒಳ್ಳೇದು ಅನ್ನೋದಕ್ಕೆ ನನಗೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಬಟ್ ಈ ಟೇಸ್ಟ್ ಇದು ಸ್ವಲ್ಪ ಕಾಸ್ಟ್ಲಿ ಇದ್ರೂ ಪರವಾಗಿಲ್ಲ, ಈ ಟೇಸ್ಟ್ ನಮಗಿಷ್ಟ. ಟೀ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಟೀ, ಬೆಳ್ಳಗೆ ಹಾಲು ಥರ ಇದ್ದರೆ ಆ ಟೀ ಕುಡಿಯೋಕ್ಕಾಗಲ್ಲ. ಚಹಾ ಅಂದರೆ ಚಹಾ ಚಹಾ ಥರನೇ ಇರಬೇಕು. ನೀವು ನೋಡಿ ಇದು ಬಾಯ್ಲ್ ಆಗ್ತಾ ಇಲ್ಲ, ಇದು ಸ್ವಲ್ಪ ಲೈಟ್ ಕಲರ್ ಇದೆ, ತುಂಬ ಜನ ಅದು ಇಷ್ಟಪಡಲ್ಲ, ಹಾಗಾಗಿ ನಾನು ಸ್ವಲ್ಪ ಲೈಟ್ ಕಲರ್ ಬೇರೆಯವ್ರಿಗೆಲ್ಲ ಕೊಡುವಾಗ ಇಷ್ಟೇ ಕೊಡ್ತೀನಿ, ನನಗೆ ಸ್ವಲ್ಪ ಡಾರ್ಕ್ ಆಗಿರಬೇಕು ಟೀ. ಓಕೆ, ಟೀ ಕತೆ ಸಾಕು. ಈಗ ಹೀರೆಕಾಯಿ ತೊಗೊಂಡಿದ್ದೀನಿ, ಈ ಹೆಸರುಕಾಳಿನ ಜೊತೆಗೆ ಹೀರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ತೀನಿ, ಜಸ್ಟ್ ಒಂದು ಒಗ್ಗರಣೆ ಪಲ್ಯ. ಇದಕ್ಕೆ ನಾವು ಮತ್ತೆ ಗುರಳ್ ಪುಡಿ ಅಂದರೆ ಏನು ಹೇಳ್ತೀರಿ, ಹುಚ್ಚಳ್ ಪುಡಿ, ಸಾಂಬಾರ್ ಪುಡಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ರಸ ಪಲ್ಯ ಆಗ್ಬಿಡುತ್ತೆ. ಈ ಡ್ರೈ ಮಾಡಿದ್ರೆ ಒಂದು ಒಗ್ಗರಣೆ ಪಲ್ಯ. ಯಾಕೆ ಹೆಚ್ಚಿತ್ತೀನಿ ಅಂದರೆ, ಹೆಚ್ಚಿ ಅದರ ರುಚಿನ ನೋಡ್ತಾ ಇದ್ದೀನಿ. ಹೀರೆಕಾಯಿ ಯಾವಾಗಲೂ ಅಷ್ಟೇ ಕಹಿ ಬಂದ್ಬಿಡುತ್ತೆ, ಆ ಕಹಿ ಬಂದದ್ದು ಹೀರೆಕಾಯಿ ಹಾಕಿದ್ರೆ ಇಡೀ ಪಲ್ಯ ವೇಸ್ಟು. ಇದೇ ಥರ ಮರೆತು ಮೈ ಮರೆತು ಹೋದ ವಾರ ಪಲ್ಯ ಮಾಡಿ ಮಾಡಿದ ಪಲ್ಯ ಅಷ್ಟೂ ಎದುರುಗಡೆ ಮನೆ ಆಕಳಿಗೆ ಕೊಟ್ಟು ಕಳಿಸ್ದೆ, ಆ ಥರ ಆಗೋಯ್ತು. ಈಗ ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಆದಷ್ಟು ಏನನ್ನು ವೇಸ್ಟ್ ಮಾಡ್ತಿಲ್ಲ, ಎಲ್ಲ ಆಕಳಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ, ಖುಷಿಯಾಗಿ ತಿಂತವಂತೆ. ಸೊ ಕೊಟ್ಟು ಬಂದಾಗ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಏ ಚೆನ್ನಾಗಿ ತಿಂತು, ಬಿಸಾಕೋದಕ್ಕಿಂತ ನೀನು ಹಾಕ್ಬಿಡು ಬಕೆಟಿಗೆ, ಕೊಟ್ಟು ಬರ್ತೀನಿ, ದೂರ ಆದರೂ ಪರವಾಗಿಲ್ಲ, ಎತ್ಕೊಂಡು ಕೊಟ್ಟು ಬರ್ತೀನಿ ಅಂತ. ಸೊ ಅದೇ ಕೆಲಸ ಮಾಡ್ತಾ ಇದ್ದೀವಿ ಇವಾಗ. ಇನ್ನೊಂದೇನು ಸಿಹಿ ಸುದ್ದಿ ಅಂದರೆ, ನಮ್ಮೂರಲ್ಲೂ ಕೂಡ ಇವಾಗ ಗಾರ್ಬೇಜ್ ವೆಹಿಕಲ್ ಬರುತ್ತೆ, ಡ್ರೈ ವೇಸ್ಟ್ ವೆಟ್ ವೇಸ್ಟ್ ತೊಗೊಂಡು ಹೋಗೋಕ್ಕೆ ಅಂತ. ಭಾಳ ಖುಷಿ ವಿಚಾರ ನನಗದು, ಬಟ್ ಇನ್ನೂ ಸಿಸ್ಟಮೆಟಿಕ್ ಆಗೋಕ್ಕೆ ಟೈಮ್ ಬೇಕು, ಪಾಪ ಹೊಸದಾಗಿ ಸ್ಟಾರ್ಟ್ ಆಗಿರೋದ್ರಿಂದ. ಸೊ ನಾನು ಮುಂಚಿದ್ದೂ ಅದೇ ಥರ ಏನು ನಗ್ತೀರಾ ಅಂತ ಅನಿಸುತ್ತೆ ಕೇಳಿದರೆ, ಡ್ರೈ ವೇಸ್ಟ್ ವೆಟ್ ವೇಸ್ಟ್ನ 2 ಡಸ್ಟ್ಬಿನ್ ಮಾಡ್ಕೊಂಡು ಸಪ್ರೇಟ್ ಮಾಡ್ತಿದ್ದೆ, ತೊಗೊಂಡೋಗಿ ಒಂದೇ ಬಿನ್ನಿಗೆ ಸುರಿದು ಬರ್ತಿದ್ವಿ ಹೋಗಿ, ಏನು ಬಂತು ಅಲ್ವಾ. ಬಟ್ ಮನಸ್ಸೇ ಒಪ್ತಾ ಇರಲಿಲ್ಲ ಒಟ್ಟಿಗೆ ಹಾಕೋಕ್ಕೆ, ಸಪ್ರೇಟ್ ಮಾಡೋದು ತೊಗೊಂಡೋಗಿ ಒಟ್ಟಿಗೆ ಬಿಸಾಕಿ ಬರೋದು, ಈ ಥರ ಮಾಡ್ತಿದ್ವಿ. ನಮ್ಮೂರಲ್ಲಿ ಆ ಥರ ಒಂದು ಸಿಸ್ಟಮ್ ಏನೂ ಇರಲಿಲ್ಲ, ಬಟ್ ಈಗ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಹಾಗೆ ಹೀರೆಕಾಯಿನ ಈ ಥರ ಕ್ಯೂಬ್ಸ್ ಥರ ಹೆಚ್ಕೊಂಡಿದ್ದೀನಿ. ಹೀರೆಕಾಯಿಗೆ ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ನೋಡಿ ಕರಿಬೇವನ್ನ ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದು ಅನ್ಗಿಂತ ಪೂರ್ತಿ ಕರಿಬೇವಿನ ಕಟ್ಟನೆ ತೊಳೆದು ಗಾಳಿಗೆ ಒಣಗಿಸಿ ಅದನ್ನ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಈರುಳ್ಳಿ ಹೆಚ್ಚಿಟ್ಕೊಂಡೆ, ಒಂದು 4 5 ಹಸಿಮೆಣಸಿನ್ಕಾಯಿ, ಕರಿಬೇವು, ಹಾಗೆ 2 3 ಟೊಮ್ಯಾಟೊ ಹುಳಿಗೆ. ಇದಕ್ಕೆ ಬೇಕಾದರೂ ಸ್ವಲ್ಪ ಬೆಲ್ಲ ಹಾಕೋಬೋದು, ನಾನು ಹಾಕಿಲ್ಲ.
ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಸಾಕಷ್ಟೇ ಸಾಕಾಗುತ್ತೆ, ಯಾಕಂದರೆ ಗಾಣದೆಣ್ಣೆ ಜಾಸ್ತಿ ಖರ್ಚಾಗಲ್ಲ. ನೀವು ನಾಲ್ಕು ಸ್ಪೂನು ರಿಫೈನ್ಡ್ ಆಯಿಲ್ ಬಳಸೋ ಜಾಗದಲ್ಲಿ ಒಂದು ಎರಡು ಸ್ಪೂನ್ ಗಾಣದೆಣ್ಣೆ ಹಾಕಿದರೆ ಸಾಕು. ಈಗ ಎಣ್ಣೆ ಬಿಸಿ ಆದ ತಕ್ಷಣ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ತೀನಿ. ಸಾಸಿವೆ ಸಿಡಿದ ತಕ್ಷಣ ಇದಕ್ಕೆ ನಾವು ಜೀರಿಗೆನ ಹಾಕೋಣ. ಜೀರಿಗೆ ಜೀರಿಗೆ ಆದಮೇಲೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಸೊ ಇದು ಪಲ್ಯ. ನೀವು ಹೆಸರುಕಾಳು ಅಥವಾ ಯಾವುದೇ ಕಾಳಾಗಲಿ ಮೊಳಕೆ ಕಾಳುಗಳನ್ನ ಫ್ರಿಡ್ಜಲ್ಲಿ, ಮಡಕೆ ಕಾಳು ಸ್ಪೆಷಲಿ, ಮಡಕೆ ಕಾಳು ತುಂಬ ಒಳ್ಳೇದು ಆರೋಗ್ಯಕ್ಕೆ, ಅದನ್ನು ಮೊಳಕೆ ಬರೆಸಿ ಅದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ನೀವು ಎನಿ ಟೈಮ್ ದಿಢೀರಂತ ಈ ಪಲ್ಯನ ಮಾಡ್ಕೋಬಹುದು. ಸಿಕ್ಕಾಪಟ್ಟೆ ಕೆಲಸ ಬೆಳಗ್ಗೆಯಿಂದ ಆಗಿರೋದ್ರಿಂದ ಇವಾಗ ನಿಮ್ಗೆ ನೋಡುವಾಗ ಎಷ್ಟು ದೊಡ್ಡ ವಿಡಿಯೋ ಅಂತ ಅನಿಸ್ತಿರ್ಬೋದು. ಇವತ್ತು ಏನು ಆಯಿತು, ಬೆಳಗ್ಗೆ ಬ್ರೇಕ್ಫಾಸ್ಟ್ ತಾಳಿಪಟ್ಟು ಕಾಯಿ ಚಟ್ನಿ ಮಾಡಿದ್ದೆ, ಅದನ್ನು ಬಿಟ್ಟು ಇಷ್ಟಾಗಿದೆ ಕೆಲಸ. ಅಲ್ಲಿಂದ ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಸೂಪರ್ ಲಾಂಗ್ ವಿಡಿಯೋ ಆಗಿಬಿಡೋದು. ಓಕೆ, ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ, ಅದಾದಮೇಲೆ ಅದಕ್ಕೆ ಟೊಮೆಟೊನ ಸೇರಿಸೋಣ. ಮುಚ್ಚಿಟ್ಟಾಗ ಚೆನ್ನಾಗಿ ಅದು ಬೆಂದ್ಕೊಳ್ಳುತ್ತೆ. ಸೊ ಈ ಕಡಾಯಿ ಬಗ್ಗೆ ಕೇಳ್ತೀರಾ, ಇದು ನಾನು ಮೇಯರ್ ಕಡಾಯಿ ತೊಗೊಂಡಿದ್ದು, 3000 ಚಿಲ್ಲರೇನೋ, ಅಷ್ಟೊಂದು ಕೊಟ್ಟು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಹೋಗಬೇಡಿ ಇದಕ್ಕೇನು, ನೀವು ಮಾಮೂಲಾಗಿ ಬ್ರೌಸ್ ಮಾಡಿ ಅಮೆಝಾನಲ್ಲಿ ಸಿಗುತ್ತೆ. ಅಮೆಝಾನಲ್ಲಿ ಯಾವ ರೀತಿ ಶಾಪಿಂಗ್ ಮಾಡಬೇಕು ಅಂತ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಕೇಳಿ, ಅದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಯಾಕಂದರೆ ನಾನೊಂದು ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ ಅಮೆಝಾನಲ್ಲಿ ಶಾಪಿಂಗ್ ಮಾಡಿ ಮಾಡಿ ಮಾಡಿ, ಆ ಥರ ಆಗೋಗಿದೆ. ನಿಮಗೆ ಇದು ಮಾಡ್ತೀನಿ. ಆಮೇಲೆ ಅಮೆಝಾನಿಂದ ಕೂಡ ನಮಗೆ ಈಗ ಒಂದು 2-3 ತಿಂಗಳಿಂದ ಸುಮಾರು ಮೇಲ್ಸ್ ಬರ್ತಾ ಇದೆ. ಅಂದರೆ ಅವರ ಪ್ರಾಡಕ್ಟ್ ಅಮೆಝಾನಲ್ಲಿ ಏನಾದರೂ ತರಿಸ್ಕೋಬೋದು, ನಮಗೆ ದುಡ್ಡು ಕೊಡ್ತಾರೆ, ತರಿಸ್ಕೊಂಡು ನಾವು ರಿವ್ಯೂ ಕೊಡಬೇಕು, ಕೊಟ್ಟ ಮೇಲೆ ನಮಗೆ ಆ ಪ್ರಾಡಕ್ಟು ಫ್ರೀ ಬರುತ್ತೆ, ಹಾಗೆ ಅವರು ಕೂಡ ದುಡ್ಡು ಕೊಡ್ತಾರೆ. ಈ ಥರ ಅಮೆಝಾನಲ್ಲೂ ಕೂಡ ಏನು ಹೇಳ್ತಾರೆ, ಕೊಲಾಬ್ರೇಷನ್, ಕೊಲಾಬ್ರೇಷನ್ ಸ್ಪಾನ್ಸರ್ಡ್ ಕೊಲಾಬ್ರೇಷನ್ ವಿಡಿಯೋಸ್ ಮೇಲ್ಸ್ ಬರ್ತಾ ಇದೆ ಸುಮಾರು. ಬಟ್ ನಾನು ಮಾಡಲ್ವಲ್ಲ, ಸೊ ನಿಮಗೆ ತಿಳಿಸಿದೆ ಅಷ್ಟೇ, ಅಮೆಝಾನ್ ಅಂತ ನೆನಪಾಗಿದ್ದಕ್ಕೆ ತಿಳಿಸಿದೆ. ಈಗ ಟೊಮ್ಯಾಟೊ ಈರುಳ್ಳಿ ಬಾಡಿದ್ಮೇಲೆ ಟೊಮೆಟೊ ಹಾಕಿ, ಟೊಮೆಟೊಗೆ ಹಾಕಿದ್ಮೇಲೆ ಉಪ್ಪು, ಅರಶಿನ ಪುಡಿ ಹಾಕಿ, ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲು ಉಪ್ಪು ಬಳಸ್ತಾ ಇದ್ದೀನಿ ನಾನು. ಹಾಗೆ ಹೆಸರುಕಾಳನ್ನ ಹಾಕಿ ಇದನ್ನು ಮುಚ್ಚಿಟ್ಬಿಡೋಣ, ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋಣ. ಅದು ಬೆಂದ್ಕೊಳ್ಳುತ್ತೆ, ಅದು ಬೆಂದ್ಕೊಂಡ ಮೇಲೆ ಒಂದು ಅರ್ಧ ಅರ್ಧ ಬೆಂದಿರಲಿ, ಆವಾಗ ನಾವು ಹೀರೆಕಾಯಿನ ಸೇರಿಸ್ಬೇಕು. ಹೀರೆಕಾಯಿ ತುಂಬ ಸಾಫ್ಟ್ ವೆಜಿಟೇಬಲ್, ಹಾಗಾಗಿ ಹೆಸರುಕಾಳು ಜೊತೆಗೆ ಸೇರಿಸ್ಬಿಟ್ರೆ ಅದು ಮೆತ್ತಗಾಗಿ ಕರ್ಗೋದಂಗೆ ಆಗ್ಬಿಡುತ್ತೆ. ಅದ್ರ ಬದಲಿ ಅರ್ಧ ಬೆಂದಿದ್ಮೇಲೆ ಹೆಸರುಕಾಳಿಗೆ ಇದನ್ನ ಸೇರಿಸಿದ್ರೆ ಒಳ್ಳೇದು, ತುಂಬ ಟೇಸ್ಟ್ ಇರುತ್ತೆ. ಕಾಯಿ ತುರಿ ಇದಕ್ಕೆ ಚೆನ್ನಾಗಿ ಹಾಕಿದ್ರೆ ಇನ್ನೂ ರುಚಿಯಾಗಿರುತ್ತೆ. ನಾನು ಹಾಕಲಿಲ್ಲ, ಮರ್ತೆ. ಆಮೇಲೆ ನಮ್ಮ ಮನೆಯವರು ಊಟಕ್ಕೆ ಕೂತ್ಕೊಂಡಾಗ ಇದಕ್ಕೆ ಮತ್ತೆ ಹುಚ್ಚೆಳ್ ಪುಡಿ, ಸಾಂಬಾರ್ ಪುಡಿ, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಅವರಿಗೆ ಮಾಡಿಕೊಟ್ಟೆ. ನಾನು 6:30 6:30 ಮುಗೀತು ಅಡುಗೆ, 6:30ಗೆ ಊಟನೂ ಮುಗಿಸ್ಬಿಟ್ಟೆ. ಡಯಟ್ ಬಗ್ಗೆ ಕೇಳ್ತಿರ್ತೀರಲ್ವಾ, ಸೊ ಟೈಮ್ ಸೆನ್ಸ್ ತುಂಬ ಮುಖ್ಯ ಡಯಟ್ ಮಾಡೋರಿಗೆ. ಹಿಟ್ಟು ಆ ರೀತಿ ಕಲಸೋದ್ರಿಂದ ಚಪಾತಿ ಯಾವ ರೀತಿ ಬರುತ್ತೆ ಅನ್ನೋದು ಕುತೂಹಲ ನಿಮಗಿರುತ್ತಲ್ವಾ. ನಾನು ಒಂದು ಚಪಾತಿ ಮಾಡ್ಕೊಂಡಿದ್ದೀನಿ ಇಲ್ಲಿ, ನಾನು ಎಣ್ಣೆ ಹಾಕಲ್ಲ ಚಪಾತಿ ಮಾಡುವಾಗ. ಇದು ಎಣ್ಣೆ ಹಾಕಿ ಮಡಚಿದ್ದೀನಿ, ಅಂದರೆ ತುಪ್ಪ, ಒಂದು 1/4 ಚಮಚ ತುಪ್ಪ ಹಾಕಿ ಮಡಚಿಟ್ಟು ಉದ್ದಿರೋದು ಚಪಾತಿನ. ನೀವು ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಣ್ಣೆ ಹಾಕ್ತಾ ಹೋದರೆ ಅದರಲ್ಲಿ ಬರೀ ಅಡಿಷನಲ್, ಯಾಕಂದ್ರೆ ಕಲಸುವಾಗೂ ಕೂಡ ನಾವು ಎಣ್ಣೆ ಹಾಕಿದ್ದೀವಿ ನೆನಪಿರಲಿ. ಮತ್ತು ಬೇಯಿಸುವಾಗ ಎಣ್ಣೆ ಅವಶ್ಯಕತೆ ಬೀಳಲ್ಲ, ಹಂಗೇನೆ ತುಂಬ ಸಾಫ್ಟಾಗಿ ಚಪಾತಿ ಬರುತ್ತೆ. ಅದು ತೋರಿಸೋ ಉದ್ದೇಶದಲ್ಲಿ ನಾನು ಚಪಾತಿ ಇಲ್ಲ, ಚಪಾತಿ ರೆಸಿಪಿ ಎಲ್ಲ ನಿಮಗೆ ತೋರಿಸೋ ಅವಶ್ಯಕತೆ ಇರಲಿಲ್ಲ. ಬಟ್ ಎಷ್ಟು ಮೆತ್ತಗಾಗತ್ತೆ ಚಪಾತಿ ಈ ಥರ ಕಲಸಿದ್ರೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಡಿನ್ನರ್ ರೆಡಿ, 6:30 ಆಯಿತು. ಫಸ್ಟ್ ಊಟ ಮುಗಿಸ್ಕೊಂಡ್ಬಿಡ್ತೀನಿ. ಊಟ ಮುಗಿಸಿ ನಾಳೆ ಬೆಳಗ್ಗೆ ನೈವೇದ್ಯಕ್ಕೆ ಬೇವು ಬೆಲ್ಲ ಬೇಕು, ಬೇವು ಬೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ದೇವ್ರ ಮನೆಗೆಲ್ಲ ಜೋಡಿಸಿಟ್ಟಿದ್ನಲ್ವಾ, ತೊಳೆದ್ಬಿಟ್ಟು ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆಲ್ಲ ವಿಡಿಯೋ, ಯಾವ ಟೈಮಿಂಗ್ಸ್ ಇದಾಗಿದೆ, ಕ್ಲಿಪ್ಪಿಂಗ್ಸ್ ತೆಗೆದು ತೆಗೆದು ಇಟ್ಟಿದ್ದೆಲ್ಲ ಜಾಯಿನ್ ಮಾಡಿ ಹಾಕ್ತಾ ಇದ್ದೀನಿ. ಅಂದರೆ ದೇವರೆಲ್ಲ ತಿಕ್ಕಿ ದೇವ್ರುಗಳಿಗೆ ಗಂಧ ಹಚ್ಚಿ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ರೆಡಿ ಮಾಡಿಟ್ಟು, ಅಮಾವಾಸ್ಯೆ ಶುರು ಆಯ್ತಲ್ವಾ 11 ಗಂಟೆಗೆ, ಅಮಾವಾಸ್ಯೆ ಪೂಜೆ ಅಂತಲ್ಲ ಮಾಮೂಲು ದೇವ್ರ ಪೂಜೆನ ಹೂವೆಲ್ಲ ಏರಿಸಿ ಪೂಜೆ ಮಾಡಿದೆ. ತಿರ್ಗ ಬೆಳಗ್ಗೆ ಅಂದರೆ ಇವತ್ತು ಬೆಳಗ್ಗೆ ಎಲ್ಲದನ್ನು ಹೊಸ ಹೂವೆಲ್ಲ ಇಟ್ಟು ದೇವರಿಗೆ ನೈವೇದ್ಯ, ಬಾಳೆಹಣ್ಣು, ವೀಳ್ಯದೆಲೆ ಅಂದರೆ ಉಡಿ ಇಟ್ಟು ಅಮಾವಾಸ್ಯೆ ಪೂಜೆ ಮಾಡಿದ್ದು ಇವತ್ತು. ಸೊ ಅದ್ರ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ, ಅದನ್ನೂ ಸೇರಿಸಿದ್ರೆ ಇನ್ನೂ ಉದ್ದ ಆಗುತ್ತೆ. ನಾಳೆ ಹಬ್ಬದ ಯುಗಾದಿ ಹಬ್ಬದ ವಿಡಿಯೋದಲ್ಲಿ ಸೇರಿಸ್ತೀನಿ, ನಾಳೆ ಅಥವಾ ನಾಡ್ದು ಹಾಕ್ತೀನಿ. ಯುಗಾದಿ ಹಬ್ಬದ ಆಚರಣೆ ನಿಮಗೆಲ್ಲ ಗೊತ್ತಿರುತ್ತೆ. ಇಲ್ಲಿ ಒಂದು ಬಟ್ಲು, ಒಂದು ಬೌಲಷ್ಟು ಕಡಲೆ ತೊಗೊಂಡಿದ್ದೀನಿ, ಹುರಿಗಡಲೆ ಪುಟಾಣಿ. ಹಾಗೆ ಒಂದು 4 ಸ್ಪೂನು ಗಸಗಸೆನ ಹುರಿದು ಅಂದರೆ ಬಿಸಿ ಮಾಡಿ ಹಾಕಿದ್ದೀನಿ. 1/4 ಬಟ್ಲು ಒಣ ಕೊಬ್ಬರಿ, ಹಾಗೆ 1/2 ಅಚ್ಚಿನಷ್ಟು ಬೆಲ್ಲ. ಸಿಹಿಗೆ ಬೆಲ್ಲ ಬೇಕೇ ಬೇಕಲ್ವಾ. ಇದು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಏನಂದರೆ
ಏಲಕ್ಕಿ ಎಲ್ಲ ಬಿಡಿಸ್ಬಿಟ್ಟು ಆ ಏಲಕ್ಕಿ ಬೀಜಕ್ಕೆ ನಾವು ಸಕ್ಕರೆ ಸೇರಿಸಿ ಪುಡಿ ಮಾಡಿ ಇಟ್ಕೋಬೇಕು. ಈ ಸಿಪ್ಪೆ ಸಮೇತ ಮಾಡಿದ್ರೆ ನಾವು ಕೆಲವೊಂದು ಇದಕ್ಕೆ ಪಾನಕಕ್ಕೆಲ್ಲ ಹಾಕಿದಾಗ ಬಾಯಲ್ಲಿ ಅದೇ ಸಿಗ್ತಾ ಇರುತ್ತೆ, ಅದನ್ನು ಸೋಸಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಬರೀ ಸಿಪ್ಪೆ ಸಿಪ್ಪೆ ಸಿಗ್ತಾ ಇರುತ್ತೆ. ಸೊ ಬೀಜದ್ದು ನಾನು ಮಾಡಿರ್ತೀನಿ. ಈಗ ಕೊಬ್ಬರಿನ ಸ್ಲೈಸ್ ಮಾಡಿಕೊಂಡು ಕೊಬ್ಬರಿನ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡ್ಮೇಲೆ ಬೇವು ಬೆಲ್ಲಕ್ಕೆ ಬೇರೆ ಏನು ಬೇಕೋ ಅದನ್ನು ಸೇರಿಸೋಣ. ಮೊದಲಿಗೆ ಕೊಬ್ಬರಿ ಪುಡಿ ಆಯ್ತಾ, ಇವಾಗ ಇದಕ್ಕೆ ಕಡಲೆ ಸೇರಿಸೋಣ. ಕಡಲೆ ಸೇರಿಸಿ ಬೆಲ್ಲ ರುಚಿಗೆ ಎಷ್ಟು ಅಂದರೆ ಒಂದು ಅಚ್ಚು ಬೆಲ್ಲ ತಗೊಂಡಿದ್ನಲ್ಲ ಅರ್ಧ ಅಚ್ಚಿನ, ಅರ್ಧ ಕಡಲೆ ಅರ್ಧ ಅಚ್ಚು ಬೆಲ್ಲ ಹಾಕಿ ಮಿಕ್ಸರಲ್ಲಿ ಒಂದೇ ಸರಿ ಎಲ್ಲ ಹಾಕಿದರೆ ಪೌಡರ್ ಆಗಲ್ಲ, ಹಾಗಾಗಿ ಅರ್ಧ ಅಚ್ಚು ಬೆಲ್ಲ ಹಾಕ್ತಾ ಇದ್ದೀನಿ. ಇದನ್ನ ನೈಸಾಗಿ ಪೌಡರ್ ಮಾಡಿಕೊಂಡು ತೆಗೆದಿಟ್ಕೊಂಡು ಇನ್ನೂ ಅರ್ಧ ಉಳಿದಿದೆಯಲ್ಲ ಅದನ್ನು ಕೂಡ ನಾವೀಗ ಪುಡಿ ಮಾಡ್ಕೊಂಬೋಣ. ಏನಂದ್ರೆ ತಳದಲ್ಲಿ ಕೊಬ್ಬರಿಯ ಸಣ್ಣ ಸಣ್ಣ ಪೀಸಸ್ ಸಿಗಾಕೊಂಡಿರುತ್ತೆ, ಅದೊಂದು ಇದಕ್ಕೆ ನಾನು ಹುಡುಕ್ತಾ ಇದ್ದೀನಿ, ಏನಾದರೂ ಕೊಬ್ಬರಿ ಪೀಸ್ ಇದೆಯಾ ಬೆಲ್ಲದ ಪೀಸ್ ಇದೆಯಾ ಅನ್ಕೊಂಡು ಹುಡುಕ್ತಾ ಇದ್ದೀನಿ ಅಷ್ಟೇ. ನೋಡ್ಬೋದು ನೀವಿಲ್ಲಿ ಈಗ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಸೇರಿಸ್ಕೊಂಡು ಏಲಕ್ಕಿ ಪುಡಿ ಹಾಕಿದ್ದೀನಿ, ಇದರಲ್ಲಿ ಮಿಸ್ ಆಗಿದೆ. ಈಗ ನೆಕ್ಸ್ಟ್ ರೌಂಡ್ಗೆ ಕಡಲೆ, ಗಸಗಸೆ ಉಳಿದಿತ್ತಲ್ವ, ಗಸಗಸೆ, ಬೆಲ್ಲ, ಏಲಕ್ಕಿ ಪುಡಿ ಇಷ್ಟು ಸೇರಿಸ್ಕೊಂಡು ಇನ್ನೊಂದು ರೌಂಡ್ ಎಲ್ಲ ಮಿಕ್ಸರ್ ಮಾಡಿದ್ಮೇಲೆ ಲಾಸ್ಟಿಗೆ ಮತ್ತೆ ಎಲ್ಲದನ್ನು ಚೆನ್ನಾಗಿ ಕೈಯಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದೊಂದು ತೋರ್ಸೋದು ಮರೆತೆ, ಒಂದು 10 ಬಾದಾಮಿನ ನಾನು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಹುರಿಯೋದಲ್ಲ, ಬೆಚ್ಚಗೆ ಮಾಡ್ಕೊಂಡು ಅದು ಕ್ರಿಸ್ಪಿ ಆಗುತ್ತೆ ಬೆಚ್ಚಗೆ ಮಾಡಿದಾಗ. ಅದನ್ನು ಈ ಥರ ತರಿ ತರಿಯಾಗಿ ಕುಟ್ಕೋಬೇಕು. ಕುಟ್ಕೊಂಡು ಇದನ್ನು ಬೇವು ಬೆಲ್ಲದಲ್ಲಿ ಸೇರಿಸಿದ್ರೆ ರುಚಿಯಾಗಿರುತ್ತೆ, ಒಂಥರ ತಿನ್ನುವಾಗ ಮಧ್ಯದಲ್ಲಿ ಚೆನ್ನಾಗಿ ಅನ್ಸುತ್ತೆ ಬಾಯಿಗೆ. ಇದಕ್ಕೆ ಬೇವಿನ ಹೂವನ್ನು ಸೇರಿಸಿ ದೇವರಿಗೆ ನೈವೇದ್ಯ ಮಾಡೋದುಂಟು. ನಾವು ಅಷ್ಟೇ, ಕೆಲವರು ಬೇವಿನ ಎಲೆನೇ ಹಾಕ್ತಾರೆ, ಬೇವು ಬೆಲ್ಲ ಅಂದರೆ ಬೇವು ಮತ್ತು ಬೆಲ್ಲ ಅಂತ. ಸೊ ನಮ್ಮ ಕಡೆ ಬೇವಿನ ಹೂವನ್ನು ಸೇರಿಸ್ತೀವಿ, ಬೇವಿನ ಸೊಪ್ಪನ್ನೆಲ್ಲ ಬೇವಿನ ಹೂವನ್ನ ಬೆರೆಸ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತೀವಿ. ಬೇವು ಬೆಲ್ಲ ರೆಡಿ ಆಯಿತು. ಸೊ ಇದು ಹಿಂದಿನ ದಿನನೇ ಮಾಡಿ ಇಟ್ಬಿಟ್ರೆ ಒಳ್ಳೆಯದು, ನೆಕ್ಸ್ಟ್ ಡೇಗೆ ಇದು ಈಸಿ ಆಗುತ್ತೆ. ಶಾವಿಗೆ ಒಂದು ಮಾಡಿ ಶಾವಿಗೆ ಜೊತೆಗೆ ಬೇವು ಬೆಲ್ಲನ ನೈವೇದ್ಯ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ, ಯಾಕಂದರೆ 2 ರೌಂಡ್ ನಾನು ಮಾಡ್ಕೊಂಡಿರೋದ್ರಿಂದ ಇದು ತಳದಲ್ಲಿ ಗಸಗಸೆ ಇರುತ್ತೆ, ಮೇಲೆ ಬೆಲ್ಲ ಇರುತ್ತೆ, ಈ ಥರ ಆಗಿರುತ್ತೆ. ಕ್ಲೀನಾಗಿ ಇದನ್ನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಬೇವು ಬೆಲ್ಲ ಎಷ್ಟು ರುಚಿಯಾಗಿರುತ್ತೆ. ಹಲೋ, ಎಷ್ಟೊತ್ತು ಬೆಳಗ್ಗೆಯಿಂದ ನೋಡಿದ್ರಿ, ಹಬ್ಬದ ಹಿಂದಿನ ದಿನ ಅಂದರೆ ನಾಳೆ ಬೆಳಗ್ಗೆ ಅಮಾವಾಸ್ಯೆ, ಅಮಾವಾಸ್ಯೆಗೆ ಏನೆಲ್ಲ ಪ್ರಿಪ್ರೇಷನ್ ನಾವು ಮನೇಲಿ ಮಾಡ್ಕೋತೀನಿ. ಹಾಗೆ ಹಬ್ಬ ಬೇರೆ ಬಂತಲ್ವಾ, ಯುಗಾದಿ ಹಬ್ಬದ ಹಿಂದಿನ ದಿನ ಈ ಬ್ಲಾಗ್ ನಿಮಗೆ ನಾಳೆನೇ ಹಾಕ್ತಾ ಇದ್ದೀನಿ. ಅಂದರೆ ನೀವು ಇವತ್ತು ಅಮಾವಾಸ್ಯೆ ದಿನ ನೋಡ್ತೀರಾ, 11:45ರಷ್ಟರಲ್ಲಿ ನಿಮಗೆ ಅಮಾವಾಸ್ಯೆ ಮುಗ್ದೋಗುತ್ತೆ. ಅಮಾವಾಸ್ಯೆ ಮುಗಿದ್ಮೇಲೆ ಪಾಡ್ಯ ಶುರು ಆಗುತ್ತೆ. ಅಂದರೆ ನಮ್ಮಲ್ಲಿ ಎಣ್ಣೆ ಸ್ನಾನ ಮಾಡೋದಿದೆ, ಎಣ್ಣೆ ಸ್ನಾನ ಮಾಡೋದೇನಿದ್ರು 11:45 ಮೇಲೆ ಮಾಡಬೇಕು. 11:45 ಮೇಲೆ ಸ್ನಾನ ಮಾಡೋಕ್ಕೆ, ಎಣ್ಣೆ ಸ್ನಾನ ಮಾಡೋಕ್ಕೆ, ಅದರಲ್ಲೂ ಈ ಸಲ ವಿಶೇಷವಾಗಿ ಯುಗಾದಿಯಲ್ಲಿ ಹೇಗೆ ಅಂದರೆ ಎಣ್ಣೆ ಹಚ್ಕೊಂಡು ಬೇವಿನ ಸೊಪ್ಪು ಹಾಕಿದ ನೀರಿನಲ್ಲಿ ಸ್ನಾನ ಮಾಡೋದೊಂದು ಅಭ್ಯಾಸ. ಈಗ ಸಾಧ್ಯ ಇಲ್ಲ, ಬೆಳಗ್ಗಿನ ಅಮಾವಾಸ್ಯೆಗೆ ಸ್ನಾನ ಮುಗಿಸಿರ್ತೀವಿ, ಮತ್ತೆ ಮಧ್ಯಾಹ್ನ ಸ್ನಾನ. ಅದಕ್ಕೆ ಏನು ಮಾಡೋದಂದರೆ, ಯುಗಾದಿ ಹಬ್ಬದ ದಿನ ಭಾನುವಾರ ದಿನ ಬೆಳಗ್ಗೆನೆ ಎಣ್ಣೆ ಸ್ನಾನ ಮಾಡ್ಕೊಂಬಿಟ್ಟು ಅವತ್ತು ರಾತ್ರಿ ಸಂಜೆ 6:45ರಿಂದ 6:57ರ ತನಕ ಅಪ್ರಾಕ್ಸ್ ಒಂದು 10 ಮಿನಿಟ್ಸ್ ಚಂದ್ರ ದರ್ಶನ ಇದೆ ಅಂತ ತಿಳ್ಕೊಂಡೆ. ಸೊ ಅಷ್ಟರಲ್ಲಿ ನೀವು ಟ್ರೈ ಮಾಡಿ, ಚಂದ್ರ ಕಾಣಿಸಿದ್ರು ಕಾಣಿಸ್ಬೋದು. ಹೊಸ ವರ್ಷ ನಮಗೆ ಶುರು ಆಗೋದು ನಾಡಿದ್ರಿಂದ. ನಾಳೆ ಅಮಾವಾಸ್ಯೆ ಒಂದು ಕಳೆದ್ರೆ ಆಯಿತು, ಹೊಸ ವರ್ಷ, ವಸಂತ ಮಾಸ, ಚಿಗುರು, ಹಣ್ಣು ಎಲ್ಲ ಸ್ಟಾರ್ಟ್ ಆಗೋದು ಈ ಸೀಸನಿಂದಾನೆ. ಸೊ ಹಾಗಾಗಿ ಬೇವಿನ ಹೂವನ್ನ ಹಾಕ್ಬಿಟ್ಟು ಬೇವು ಬೆಲ್ಲನೂ ಮಾಡ್ತೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಕಂಪ್ಲೀಟ್ ರೆಸಿಪಿ, ಹಾಗೆ ಕಂಪ್ಲೀಟ್ ಈ ವ್ಲಾಗ್, ಹಬ್ಬದ ಹಿಂದಿನ ಪ್ರಿಪ್ರೇಷನ್ ಹೇಗನ್ನಿಸ್ತು ಅಂತ ಹೇಳಿ. ಫುಲ್ ಟಯರ್ಡ್, ಯಾಕಂದರೆ ಎಡಿಟಿಂಗ್ ಈಗ ಕೂತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೀನಿ, ರಾತ್ರಿ ಆಗಿದೆ ಆಲ್ರೆಡಿ. ಯಾಕಂದ್ರೆ ನಾಳೆ ನಿಮಗೆ ಹಾಕಿದ್ರೆ ಅಟ್ಲೀಸ್ಟ್ ಒಂದು ಉಪಯೋಗ ಆಗುತ್ತೆ ಹಬ್ಬಕ್ಕೆ, ಇಲ್ಲಾಂದರೆ ಹಬ್ಬ ಮುಗಿದ್ಮೇಲೆ ಹಾಕಿದ್ರೆ ಏನು ಉಪಯೋಗ ಇಲ್ಲ. ಈಗ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಬೇವು ಬೆಲ್ಲ ಮಾಡಿದ್ದಾಯಿತು. ಬೇವನ್ನ ಈಗ ಸೇರಿಸಲ್ಲ, ಬೇವಿನ ಹೂವನ್ನ ದೇವರಿಗೆ ನೈವೇದ್ಯ ಮಾಡುವಾಗ ಸೇರಿಸ್ತೀವಿ. ಇನ್ನೊಂದದು, ನಾಳೆ ನೀವು ಬೆಳಗ್ಗೆ ಅಮಾವಾಸ್ಯೆ ಪೂಜೆ ಮಾಡ್ತಿರಲ್ವಾ, ಬೇವು ಬೆಲ್ಲ ನೈವೇದ್ಯ ಮಾಡುವಾಗ ಶಾವಿಗೆ ಮಾಡ್ತೀವಿ, ಅಂದರೆ ಪಾಡ್ಯ ದಿನ ಶಾವಿಗೆ ಮಾಡಬೇಕು. ನಾಳೆ ಮಧ್ಯಾಹ್ನ ಬೇಕಾದರೆ ಶಾವಿಗೆ ಮಾಡ್ಕೊಂಡು ಊಟ ಮಾಡ್ಬೋದು, ಇಲ್ಲಿ ನಾಡೋದಂತೂ ಹೋಳಿಗೆ. ಸೊ ನೋಡೋಣ, ನಾಡೋದು ಮಧ್ಯಾಹ್ನ ಆದರೆ ದೇವರಿಗೆ ಇನ್ನೊಂದು ನೈವೇದ್ಯ, ಬೇವು ಬೆಲ್ಲ ಶಾವಿಗೆನ ನೈವೇದ್ಯ ಮಾಡಿ ಮಧ್ಯಾಹ್ನ ಊಟಕ್ಕೆ ಮಾಡ್ಬೋದು. ನಾಡೋದು ಮತ್ತೆ ಹೋಳಿಗೆ ಮಾಡ್ಕೊಂಡು ಊಟ ಮಾಡೋದು ಇದ್ದೇ ಇದೆ. ಸೊ ಇದಿಷ್ಟು ಒಂದು ಬ್ಲಾಗ್, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಜೊತೆಗೆ ನನ್ನ ಡಯಟ್ ಕೂಡ ಫಾಲೋ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು, ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಈ ಹಬ್ಬದ ವ್ಲಾಗಲ್ಲೆಲ್ಲ. ಹಾಗಲ್ಲ, ಹಾಗೆ ಯುಗಾದಿ ಹಬ್ಬದ ದಿನ ಏನೆಲ್ಲ ಅಡುಗೆಗಳಾಗುತ್ತೆ, ಹೇಗೆ ನಮ್ಮ ದಿನ ಪೂರ್ತಿ ನಡೆಯುತ್ತೆ ಅಂತ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತು, ಹಬ್ಬದ ದಿನ ನಾನು ತುಂಬ ಬ್ಯುಸಿ, ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ. ಈ ಸಲ ಮಾಡಬೇಕು. ಲಾಸ್ಟ್ ಇಯರ್ ಯುಗಾದಿ ವ್ಲಾಗೇ ಹಾಕಲಿಲ್ಲ, ಯಾಕಂದರೆ ಕರೆಕ್ಟಾಗಿ ಯುಗಾದಿ ಹಬ್ಬದ ಹಿಂದಿನ ದಿನ ನಮ್ಮ ಅತ್ತೆ ಹಾಸ್ಪಿಟಲೈಸ್ ಆದರು.
ಚಂದ್ರನ ದರ್ಶನ ದಿನ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಹೋಗ್ತಾ ಕಾರಲ್ಲಿ ಚಂದ್ರನ ನೋಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅವರನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ದು. ಈ ಥರ ಆಯಿತು. ಸೊ ಹಾಗಾಗಿ ಲಾಸ್ಟ್ ಇಯರ್ ಮಾಡಲೇ ಇಲ್ಲ. ಸೊ ಈ ವರ್ಷ ನಿಮ್ಮೆಲ್ಲರ ಜೊತೆಗೆ ನಮ್ಮ ಯುಗಾದಿ ಹೇಗಾಗತ್ತೆ ನೋಡೋಣ. ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಥ್ಯಾಂಕ್ ಯು.